ವೆಲ್ಕಮ್ ಟು ಆನಂದ್ ಜೋಗಿ ಟೆಕ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾವು ಅಕೌಂಟ್ ಪೇ ಚೆಕ್ ಬರೆಯೋದು ಹೇಗೆ ಅಂತ ನೋಡೋಣ. ಚೆಕ್ಬುಕ್ಕಲ್ಲಿ ಪೇ ಅನ್ನುವಂಥ ಒಂದು ಆಪ್ಷನ್ ಇದೆ. ಆ ಪೇ ಆಪ್ಷನ್ನಿನ ಮೇಲ್ಗಡೆ ಅಂದರೆ ಚೆಕ್ಕಿನ ಎಡಭಾಗದ ಕಾರ್ನರಲ್ಲಿ ಅಕೌಂಟ್ ಪೇ ಚೆಕ್ಕನ್ನು ಬರೆಯುವಾಗ ನೀವು ಎರಡು ಗೆರೆಯನ್ನು ಈ ರೀತಿಯಾಗಿ ಪ್ಯಾರಲಲ್ಲಾಗಿ ಹಾಕಬೇಕಾಗುತ್ತೆ. ಸೊ ಈ ರೀತಿ ಗೆರೆಯನ್ನು ನೀವು ಹೊಡೆದಾಗ ಇದು ಅಕೌಂಟಿಗೆ ಜಮಾ ಮಾಡಿ ಅನ್ನುವಂತಹ ಸೂಚನೆ. ಜೊತೆಗೆ A/C ಅಂತ ಕೂಡ ನೀವು ಬರಿಬೋದು. ಸೊ ಈ ರೀತಿ ಬರೆದಾಗ ಕೂಡ ಇದು ಅಕೌಂಟಿಗೇ ಕಲೆಕ್ಷನ್ ಹಾಕಿ, ಕ್ಯಾಶ್ ಕೊಡಬೇಡಿ ಅಂತ ಅರ್ಥ. ಸೊ ಈ ರೀತಿ ನೀವು ಕ್ರಾಸ್ ಚೆಕ್ ಬರೆದಾಗ ಪೇ ಅನ್ನುವಂತಹ ಒಂದು ಜಾಗದಲ್ಲಿ ಯಾರ ಅಕೌಂಟಿಗೆ ನೀವು ಹಣವನ್ನು ಜಮಾ ಮಾಡಬೇಕು ಅವರ ಹೆಸರನ್ನು ಬರೀಬೇಕು, ಜೊತೆಗೆ ಅವರ ಅಕೌಂಟ್ ನಂಬರನ್ನು ಕೂಡ ನೀವು ಮೆನ್ಷನ್ ಮಾಡಬಹುದು. ಅಕೌಂಟ್ ನಂಬರ್ ಮತ್ತು ಹೆಸರನ್ನು ಬರೆಯುವಾಗ ಗಮನವಿಟ್ಟು ಬರೀರಿ. ನೀವು ಯಾರ ಹೆಸರಿಗೆ ಹಣವನ್ನು ಕೊಡಬೇಕು ಅವರ ಖಾತೆಯಲ್ಲಿ ಯಾವ ರೀತಿಯಾಗಿ ಹೆಸರಿದೆ ಮತ್ತು ಅವರ ಖಾತೆ ಸಂಖ್ಯೆ ಏನಿದೆ ಅದನ್ನು ಸರಿಯಾಗಿ ಬರೀಬೇಕು. ಇಲ್ಲಾಂದರೆ ನಿಮ್ಮ ಚೆಕ್ ಡಿಸಾನರ್ ಆಗುವಂತಹ ಸಾಧ್ಯತೆ ಇದೆ. ಹಾಗೆಯೇ ಡೇಟ್ ಕೊಟ್ಟಿರುವಂತಹ ಜಾಗದಲ್ಲಿ ಡೇಟನ್ನು ಬರೆಯಿರಿ ಮತ್ತು ಅಕೌಂಟ್ ಪೇ ಅನ್ನುವ ನೀವು ಕೊಟ್ಟಾಗ ಬಿಯರರ್ ಅನ್ನುವಂಥ ಒಂದು ಆಪ್ಷನ್ ಏನಿದೆ ಚೆಕ್ಕಲ್ಲಿ ಅದನ್ನು ಕ್ಯಾನ್ಸಲ್ ಮಾಡಿ. ಬಾಕ್ಸಲ್ಲಿ ನಂಬರಲ್ಲಿ ಎಷ್ಟು ಹಣವನ್ನು ಕೊಡಬೇಕು ಅಂತ ನೀವು ಬರೆಯಿರಿ. ಹಾಗೆ ರುಪೀಸ್ ಪೇ ಕೆಳಗಡೆ ಇದೆಯಲ್ಲ ರುಪೀಸ್, ಅಲ್ಲಿ ನೀವು ಅಕ್ಷರದಲ್ಲಿ ಬರೀಬೇಕು ಪೇ 1000 ಓನ್ಲಿ. ಅದನ್ನು ನೀವು 1000 ಮಾತ್ರ ಅಂತ ಕನ್ನಡದಲ್ಲಿ ಕೂಡ ಬರಿಬೋದು. ಆದ ನಂತರ ಮುಂದೆ ಖಾಲಿ ಇರುವಂಥ ಜಾಗಕ್ಕೆ ಒಂದು ಗೆರೆಯನ್ನು ಹೊಡೆದ್ಬಿಡಿ ಮತ್ತು ಪ್ಲೀಸ್ ಸೈನ್ ಎಬೋವ್ ಅನ್ನುವಂಥ ಒಂದು ಆಪ್ಷನ್ ಮೇಲ್ಗಡೆ ಸಹಿಯನ್ನು ಮಾಡಿ. ಸಹಿಯನ್ನು ಮಾಡಿದ ನಂತರ ಚೆಕ್ಕನ್ನು ಕಾರ್ನರಲ್ಲಿ ಸರಿಯಾಗಿ ಹರಿಬೇಕು. ಅಲ್ಲಿ ಬರೆದಿರುವಂಥ ಯಾವುದೇ ಅಕ್ಷರವು ಕೂಡ ಕಟ್ ಆಗದೇ ಇರುವಂತಹ ರೀತಿಯಲ್ಲಿ ಚೆಕ್ಕನ್ನು ನೀವು ತೆಗೆಯೋದು ಕೂಡ ಬಹಳ ಇಂಪಾರ್ಟೆಂಟ್. ನೋಡಿ, ಇಲ್ಲಿ ಅಕೌಂಟ್ ಪೇ ಅಂತ ಬರೆದಿದ್ದೀರಾ. ಸೊ ಹಾಗೆಯೇ ಯಾವ ಅಕೌಂಟಿಗೆ ಜಮಾ ಆಗಬೇಕು ಅವರ ಹೆಸರು, ಅಕೌಂಟ್ ನಂಬರನ್ನು ಬರೆದಿದ್ದೀರಾ ಮತ್ತು ಡೇಟ್, ಅಮೌಂಟ್ ಹಾಗೆ ಸಹಿಯನ್ನು ಕೂಡ ಮಾಡಿದ್ದೀರಾ.